ಶಾಲೆಗೆ ಇಂದಿದ್ದ ಅತಿಥಿಗಳಾಗಿ ಬಂದಿರುವ ಅವರಿಗೆ ನಾವೊಂದು ಸುಂದರವಾದ ಉಡುಗೊರೆಯನ್ನು ನೀಡುತ್ತಿದ್ದೇವೆ. ನಮ್ಮನ್ನು ಸದಾ ಅವರು ನೆನಪಿಟ್ಟುಕೊಳ್ಳಲಿ ಎಂಬ ಕಾರಣದಿಂದ. ಜೊತೆಗೆ ಈ ಗಿಡದಂತೆ ಅವರ ಸಾಧನೆಗಳು ಹೆಮ್ಮರವಾಗಿ ಬೆಳೆಯಲಿ ಎಂಬುದೇ ನನ್ನ ಆಸೆ. ಸೊ ಹೂವಿನ ಬದಲು ಹೂವನ್ನು ಕೊಡುವ ಗಿಡವನ್ನು ಅವರಿಗೆ ನಾವು ಪ್ರೀತಿಯಿಂದ ಕೊಡುತ್ತಿದ್ದೇವೆ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಳೆಯೋ ಕನ್ನಡ ಸವಿನುಡಿಯೋ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಳೆಯೋ ಕನ್ನಡ ಸವಿನುಡಿಯೋ. ವಾರೆಯ ವೀಣೆಯ ಸ್ವರಮಾಧುರ್ಯ ಸುಮಧುರ ಸುಂದರ ನುಡಿಯೋ. ಜೈನ ಹೊಳೆಯೋ ಹಾಲಿನ ಮಳೆಯೋ ಸುಳೆಯೋ ಕನ್ನಡ ಸವಿನುಡಿಯೋ. ಕವಿ ನುಡಿ ಕೋಗಿಲೆ ಆಡಿದ ಹಾಗೆ ದಪದ ವಿಸರಿ ಸವಿ ನುಡಿ ಕಣ್ಣನೆ ಗಾಳಿಯ ಹಾಗೆ. ಕವಿ ನುಡಿ ಕೋಗಿಲೆ ಆಡಿದ ಹಾಗೆ ಸವಿ ನುಡಿ ಕಣ್ಣನೆ
applause to them. ನಿಮಗೂ ಶುಭೋದಯವಾಗಲಿ ಸವಿತಾ. ಶುಭೋದಯಗಳು ಕೋಮಲ. ನಿಮಗೂ ಶುಭೋದಯವಾಗಲಿ ಸವಿತಾ. ನಿಮಗೆ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಿಮಗೂ ಸಹ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ನಮ್ಮ ಕರುನಾಡು ಜನ್ಮ ತಳೆದು 70 ವರ್ಷಗಳೇ ಕಳೆದ್ಬಿಟ್ವು ಅಲ್ವಾ? ಹೌದು ಸವಿತಾ, ಈ ನಮ್ಮ ಕರ್ನಾಟಕ ಏಕೀಕರಣವಾಗಿ 70 ವರ್ಷಗಳೇ ಕಳೆದಿವೆ. ಏಕೀಕರಣ ಕೋಮಲ, ನಮ್ಮ ಕೆಲವು ಸ್ನೇಹಿತರಿಗೆ ಏಕೀಕರಣ ಅಂದ್ರೇನು, ನಮ್ಮ ಕನ್ನಡ ರಾಜ್ಯೋತ್ಸವವನ್ನು ನವೆಂಬರ್ 1ರಂದು ಏಕೆ ಆಚರಿಸ್ತೀವಿ ಎಂಬುದರ ಅರಿವಿಲ್ಲ. ಹೌದು ಸವಿತಾ, ನಾವೇಕೆ ಅವರಿಗೆ ಕರ್ನಾಟಕ ಏಕೀಕರಣದ ಅರ್ಥವನ್ನು ವಿವರಿಸಬಾರದು? ಸರಿಯಾಗಿ ಹೇಳಿದ್ರಿ ಕೋಮಲ. ಸ್ನೇಹಿತರೆ, ಸುಮಾರು 2000 ವರ್ಷಗಳ ಹಿಂದೆ ನಮ್ಮ ಕರುನಾಡು ಕಾವೇರಿಯಿಂದ ಗೋದಾವರಿವರೆಗೂ ಸಹ ಹಬ್ಬಿತು. 1899ರಲ್ಲಿ ಬ್ರಿಟಿಷರು ಟಿಪ್ಪು ಸುಲ್ತಾನನನ್ನು ಸೋಲಿಸಿ ಅವನ ವಿಶಾಲವಾದ ರಾಜ್ಯವನ್ನು ತುಂಡು ತುಂಡುಗಳಾಗಿ ಮಾಡಿ ಹರಿದು ಹಂಚಿದ್ದರು. ಸರಿಯಾಗಿ ಹೇಳಿದಿರಿ ಸವಿತಾ. ಹೌದು, ಈ ಭಾಗಗಳನ್ನು ಬಾಂಬೆ, ಹೈದರಾಬಾದ್, ಮೈಸೂರು ಹಲವಾರು ಪ್ರಾಂತ್ಯಗಳಾಗಿ ವಿಂಗಡಿಸಿದರು. ಈ ರಾಜ್ಯದ ಜನರು ತಮ್ಮದೇ ಆದ ಭಾಷೆ, ಸಂಸ್ಕೃತಿಗಳನ್ನು ಹೊಂದಿದ್ದ ಕಾರಣ ಜೀವನ ನಡೆಸಲು ಹಾಗೂ ವ್ಯವಹಾರ ಮಾಡಲು ಬಹಳ ಕಷ್ಟಕರವಾಯಿತು. ಸರಿಯಾಗಿ ಹೇಳಿದ್ವಿ. ಇಂತಹ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಂತಹ ಅಂದಿನ ಡೆಪ್ಯೂಟಿ ಚನ್ನಬಸಪ್ಪನವರು ಕರ್ನಾಟಕದ ಏಕೀಕರಣದ ಪ್ರಸ್ತಾಪವನ್ನು ಮಾಡಿದರು. ಸರಿಯಾಗಿ ಹೇಳಿದಿರಿ ಸವಿತಾ. ಈ ಪ್ರಸ್ತಾಪಕ್ಕೆ 1890ರಲ್ಲಿ ಬಲ ಕೊಟ್ಟವರು ವಿದ್ಯಾವರ್ಧಕ ಸಂಘದ ಆರ್ ದೇಶಪಾಂಡೆರವರು. ಸರಿಯಾಗಿ ಹೇಳಿದ್ವಿ. ಈ ಪ್ರಸ್ತಾಪಕ್ಕೆ ನಮ್ಮ 1903ರಲ್ಲಿ ಧಾರವಾಡದ ಬೆಲ್ಗಲ್ ರಾಮರಾಯರು, 1904ರಲ್ಲಿ ಆಲೂರು ವೆಂಕಟರಾಯರು ಕರ್ನಾಟಕದ ಏಕೀಕರಣದ ಪ್ರಚಾರವನ್ನು ಪ್ರಾರಂಭ ಮಾಡಿದರು. ಇಷ್ಟೇ ಅಲ್ಲ, ಗಾಂಧೀಜಿಯವರು ಸಹ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ಪ್ರಸ್ತಾವನೆ ಮಾಡಿದ್ದರಂತೆ. ಅಷ್ಟೇ ಅಲ್ಲ ಕೋಮಲ, ನಮ್ಮ ನಾಡಿನ ಹೆಸರಾಂತ ಸಾಹಿತಿಗಳು, ಕವಿಗಳು ಈ ಹೋರಾಟದ ಜೊತೆ ಕೈ ಜೋಡಿಸಿದರು. ಪ್ರಭಾವಿ ರಾಜಕಾರಣಿಗಳು ಸಹ ಈ ನಮ್ಮ ಕರ್ನಾಟಕ ಏಕೀಕರಣಕ್ಕೆ ಸಂಪೂರ್ಣ ಬೆಂಬಲವನ್ನು ನೀಡಿದರು. ಸವಿತಾ, ಉದಾಹರಣೆಗೆ ನಿಜಲಿಂಗಪ್ಪ, ನೀಲಂ ಸಂಜೀವ ರೆಡ್ಡಿ, ಉಯಿಲಗೊಳ ನಾರಾಯಣರಾವ್, ಆನಾಕರು, ಕುವೆಂಪು, ಕಯ್ಯಾರ ಕಿಣ್ಣನರೈ, ಇನ್ನೂ ಅನೇಕರು. ಇವರೆಲ್ಲರ ಹೋರಾಟದ ಪ್ರತಿಫಲವೇ ನಮ್ಮ ಕರ್ನಾಟಕದ ಏಕೀಕರಣ. 1956 ನವೆಂಬರ್ 1ರಂದು ಹರಿದು ಹಂಚಿ ಹೋಗಿದ್ದ ನಮ್ಮ ಅನೇಕ ಪ್ರಾಂತ್ಯಗಳನ್ನು ಒಂದುಗೂಡಿಸಿ ಕನ್ನಡ ನಾಡನ್ನು ವಿಶಾಲ ಮೈಸೂರು ಎಂಬ ಹೆಸರಿನೊಂದಿಗೆ ಉದಯಿಸಲಾಯಿತು. ನಂತರ ಅಂದಿನ ಮುಖ್ಯಮಂತ್ರಿಗಳಾದ ದೇವರಾಜ ಅರಸರವರು 1973 ನವೆಂಬರ್ 1ರಂದು ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ್ದಾರೆ. ಅಪ್ಪ, ಎಷ್ಟು ರೋಚಕವಾದ ಮಾಹಿತಿ ಇದು. ನಮ್ಮ ಕರ್ನಾಟಕ ಜನ್ಮ ತಳೆಯಲು ಹೋರಾಟ ನಡೆಸಿದಂತಹ ಅನೇಕ ನೂರಾರು ಮನಸ್ಸುಗಳ ಹೋರಾಟದ ಪ್ರತಿಫಲವೇ ಈ ನಮ್ಮ ಕನ್ನಡ ನಾಡು. ಅವರೆಲ್ಲರಿಗೂ ಸಹ ನಮ್ಮ ಹೃದಯಪೂರ್ವಕವಾದ ನಮನಗಳನ್ನು ಸಲ್ಲಿಸೋಣವೇ? ಹೌದು ಸವಿತಾ, ಈ ಮಹಾನ್ ಹೋರಾಟಗಾರರಿಗೆ ನಾವ್ಯಾಕೆ ಒಂದು ಸುಂದರ ನೃತ್ಯದ ಮೂಲಕ ನಮನ ಸಲ್ಲಿಸಬಾರದು? ಆಗಬಹುದು. ಆಗಬಹುದು.
ನನಗೆ ಶ್ರೀರಕ್ಷೆಯಾಗಲಿ ತಾರಾ ಸುಬ್ಬರಾಯರೇ ಸ್ಫೂರ್ತಿಯನ್ನು ನೀಡಲಿ ಕುವೆಂಪು ಕಾರಂತರು ಅಭಯ ಹಸ್ತವ ಇರಿಸಲಿ ಮಾಸ್ತಿ ಭೈರಪ್ಪನವರು ಅನವರತ ಹರಸಲಿ ಕನ್ನಡವೊಂದು ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ ಕನ್ನಡವೊಂದು ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಪಾಡುವೆ ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಪಾಡುವೆ ಕನ್ನಡವೊಂದು ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ ರುಕ್ಕಮ್ಮ ನೂರು ನೋಡಿ ಬಂದೆ ರುಕ್ಕಮ್ಮ ನೂರರಲ್ಲೂ ನಮ್ಮ ಊರೇ ಊರಮ್ಮ ರುಕ್ಕಮ್ಮ ನೂರು ಮಾತು ಕೇಳಿ ಬಂದೆ ರುಕ್ಕಮ್ಮ ನೂರರಲ್ಲೂ ನಮ್ಮ ಮಾತೆ ಮಾತಮ್ಮ ಹೇ ರುಕ್ಕಮ್ಮ ಹೇ ರುಕ್ಕಮ್ಮ ಹೇ ರುಕ್ಕಮ್ಮ ನಮ್ಮ ಊರಮ್ಮ ಹೇ ರುಕ್ಕಮ್ಮ ನಮ್ಮ ಮಾತಮ್ಮ ನಾನು ಹುಟ್ಟಿದ ಈ ಊರು ಮಾತು ಕಲಿತ ತವರೂರು ಜೀವ ನೀಡುವಂತರು ನೀಡುವೆನ ಹೇ ರುಕ್ಕಮ್ಮ ನಮ್ಮ ಊರಮ್ಮ ಹೇ ರುಕ್ಕಮ್ಮ ನಮ್ಮ ಮಾತಮ್ಮ ಗಗನ ಗಾಳಿಯಲ್ಲಿ ಜಿಗಿದು ಜೀವಿಸಲಿ ಚೆಲುವ ಕನ್ನಡದ ಬಾವುಟ ಇರುವ ಭೂಮಿಯಲ್ಲಿ ನಿಂಪಿ ತೋರಿಸಲಿ ಚೆಲುವ ಕನ್ನಡದ ಭೂಪಟ ಕನ್ನಡದ ಮಾತು ಚೆನ್ನ ಕನ್ನಡದ ನೆಲ ಚೆನ್ನ ಕನ್ನಡಿಗರ ಮನಸ್ಸು ಚಿನ್ನ ಕನ್ನಡದ ಮಾತು ಚೆನ್ನ ಕನ್ನಡದ ನೆಲ ಚೆನ್ನ ಕನ್ನಡಿಗರ ಮನಸ್ಸು ಚಿನ್ನ ಇಂಥ ಗುರಿಯಲ್ಲಿ ನನ್ನ ಜನುಮ ದೊರಕಿದ್ದೆ ಪುಣ್ಯ ತುಂಗೆ ಕಾವೇರಿ ನೀರ ಕುಡಿವ ನಾವೆಲ್ಲ ಧನ್ಯ ಕನ್ನಡದ ಮಾತು ಚೆನ್ನ ಕನ್ನಡದ ನೆಲ ಚೆನ್ನ ಕನ್ನಡಿಗರ ಮನಸ್ಸು ಚಿನ್ನ ಮಂಡಲ ಮಧ್ಯದಲ್ಲಿ ಕನ್ನಡ ದೇಶದಲ್ಲಿ ಕನ್ನಡದಲ್ಲಿ ಉಸಿರಾಡುವುದೆಂದರೆ ಕನ್ನಡ ಉಳಿದು ಬೇರೇನಿದೆ ಇರುವ ಭೂಮಿಗೆ ಗೊತ್ತು ಕನ್ನಡಕ್ಕಿರುವ ಕತ್ತು ಇರುವ ಭೂಮಿಗೆ ಗೊತ್ತು ಕನ್ನಡಕ್ಕಿರುವ ಕತ್ತು ಕ್ರಾಂತಿಗೆ ತಿಲಕವನಿಟ್ಟ ನಾಡು ನನ್ನದು ತಾಯಿಯ ಕೂಗಿಗೆ
Sister, like a sapling that grows always. May many more students in your hand grow the same way and bloom like the flowers. Thank you very much, sister. Thanks for
ಕಸ್ತೂರಿ